ಸುಲೋಚನ ಗುಬ್ಬಚ್ಚಿ ಸುದರ್ಶನ್ ಕಾಗೆ ಅನ್ನುವ ದಂಪತಿಯರು ಇದ್ರು ಅವ್ರಿಗೆ ಸಂದೀಪ್ ಕಾಗೆ ಅನ್ನುವ ಒಬ್ಬ ಮಗನೂ ಇದ್ದ ಸುಲೋಚನ ಗುಬ್ಬಚ್ಚಿ ನೋಡಕ್ಕೆ ತುಂಬಾನು ಅಂದವಾಗಿದ್ಲು ಅವಳ ತರನೆ ಎಲ್ರು ತುಂಬಾನೇ ಅಂದವಾಗಿರ್ಬೇಕು ಅಂತ ಅವಳು ಅಂದ್ಕೊಳ್ತಾ ಇದ್ಲು ಸುಲೋಚನ ಗುಬ್ಬಚ್ಚಿಗೆ ಉದ್ದವಾದ ಕೂದ್ಲಿತ್ತು ಬೆಳಿಗ್ಗೆ ಎದ್ದ ತಕ್ಷಣ ಅವಳು ಆ ಕೂದ್ಲನ್ನ ಚೆನ್ನಾಗಿ ಬಾಚ್ಕೊಳ್ತಾ ಇದ್ಲು ಅದು ಮಾತ್ರವಲ್ಲದೆ ಆ ಕೂದ್ಲಿಗೆ ಏನೇನ್ ಮಾಡ್ಬೇಕೋ ಎಲ್ಲಾನು ಮಾಡ್ಕೊಳ್ತಿದ್ಲು ಸುದರ್ಶನ್ ಕಾಗೆ ಸುಲೋಚನ ಗುಬ್ಬಚ್ಚಿ ಏನೇ ಕೇಳಿದ್ರು ಸರಿ ಸಂದೀಪ್ಕಾಗಿ ಚೆನ್ನಾಗಿ ಓದಿ ಮುಗಿಸಿ ಒಂದು ಒಳ್ಳೆ ಉದ್ಯೋಗದಲ್ಲಿ ಇದ್ದ ಅವನು ಅವನ್ ಸಂಬಳ ಹಣನ ಕೂಡ ತಗೊಂಡ್ ಬಂದು ಸುಲೋಚನ ಹತ್ರನೇ ಕೊಡ್ತಾ ಇದ್ದ ಹಾಗೆ ಆ ಮನೆಯಲ್ಲಿ ಸುದರ್ಶನ್ ಸಂದೀಪ್ ಇಬ್ರು ಕೂಡ ಸುಲೋಚನನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು ಸುಲೋಚನ ಗುಬ್ಬಚ್ಚಿ ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಅವಳ ತಲೆ ಕೂದಲನ್ನ ಚೆನ್ನಾಗಿ ಬಾಚಿ ಹಾಗೇನೆ ಮೂಲಿಕೆಗಳನ್ನ ಆಡ್ಸಿ ಅದರ ರಸನ ತಲೆ ಕೂದಲಿಗೆ ಹಚ್ಕೊಳ್ತಾ ಇದ್ಲು ಕೂದ್ಲು ಚೆನ್ನಾಗಿ ಬೆಳೆಯೋದಕ್ಕೋಸ್ಕರ ಏನೇನ್ ಆಹಾರ ತಿನ್ಬೇಕೋ ಅದನ್ ಮಾತ್ರ ಅವಳು ತಗೊಳ್ತಾ ಇದ್ಲು ಸುಲೋಚನಾ ಮನೆ ಪಕ್ಕದಲ್ಲಿ ವೈದೇಹಿ ಅನ್ನುವ ಒಂದ್ ಕಾಗೇನು ಇತ್ತು ಆ ಕಾಗೆಗೆ ಸುಲೋಚನಾಳ ಉದ್ದ ಕೂದ್ಲನ ನೋಡಿ ತುಂಬಾನೇ ಅಸೂಯೆ ಹೀಗಿರುವಾಗ ಒಂದಿನ ಏನೇ ಇದ್ರು ಇಷ್ಟು ಉದ್ದ ಕೂದ್ಲನ ನಾನು ಎಲ್ಲೋ ನೋಡಿದಿಲ್ಲಮ್ಮ ಸುಲೋಚನಾ ಇಷ್ಟುದ್ದ ಕೂದಲಿದೆ ಅಲ್ವಾ ಈ ತರ ಬೆಳೆಯಕ್ಕೆ ಏನ್ ನನಗೂ ಹೇಳ್ಬೋದಲ್ವಾ ನಿನಗೆ ಹೇಳಿದ್ರೆ ಏನ್ ಕೇಳಿ ಏನ್ ಮಾಡ್ತೀಯ ಉದ್ದ ಕೂದ್ಲು ತುಂಬಾನೇ ಕಷ್ಟ ಅದಕ್ಕೆ ಕೆಲವು ಔಷಧಿಗಳನ್ನು ಹಾಕ್ಬೇಕು ನಿನಗಿರೋದು ಚಿಕ್ಕ ಕೂದ್ಲು ನಾನು ಹೇಳೋದನ್ನ ಕೇಳಿ ನೀನೇನ್ ಮಾಡ್ತೀಯ ಹಾಗಂತ ಸುಲೋಚನ ವೈದೇಹಿನ ತುಂಬಾನೇ ಅವಮಾನ ಮಾಡಿದ್ಲು ಆ ದಿನದಿಂದ ವೈದೇಹಿಕಾಗಿ ಸುಲೋಚನ ಮೇಲೆ ಸೀಡಿನ ತೀಸ್ಕೊಳಕ್ಕೆ ಪ್ರಯತ್ನ ಪಡ್ತಾ ಇದ್ಲು ಹೀಗಿರುವಾಗ ಸುಲೋಚನಾ ಸಂದೀಪ್ಗೆ ಮದುವೆ ಮಾಡ್ಬೇಕು ಅಂತ ಅಂದ್ಕೊಳ್ತಾ ಇದ್ಲು ಹಾಗೆ ಅಂದ್ಕೊಂಡ ತಕ್ಷಣ ಸುದರ್ಶನ್ ಹಾಗೂ ಸುಲೋಚನ ಇಬ್ರು ಹುಡುಗಿ ಹುಡುಕೋದಕ್ಕೋಸ್ಕರ ಹೋಗ್ತಾ ಇದ್ರು ಸಂದೀಪ್ ಕಾಗೆಗೆ ಸುಮಾರು ಸಂಬಂಧಗಳು ಬಂತು ಆದ್ರೂ ಕೂಡ ಸುಲೋಚನ ಗುಬ್ಬಚ್ಚಿ ಉದ್ದ ಕೂದ್ಲಿರುವ ಹುಡುಗಿನೇ ಸೊಸೆಗೆ ಬರ್ಬೇಕು ಅಂತ ಅಂದ್ಕೊಂಡ್ಲು ಇಲ್ ನೋಡಿ ಇಂಥ ಸಂಬಂಧಗಳನ್ನೆಲ್ಲ ಕರ್ಕೊಂಡು ಬರ್ಬೇಡಿ ನನಗೆ ಬರೋ ಸೊಸೆಗೆ ಉದ್ದವಾದ ಕೂದ್ಲಿರ್ಬೇಕು ಅದು ಮುಖ್ಯ ಅವಳು ಬಿಳಿಯಾಗಿದ್ರು ಪರವಾಗಿಲ್ಲ ಕಪ್ಪಾಗಿದ್ರು ಪರವಾಗಿಲ್ಲ ಕೂದ್ಲಂತೂ ತುಂಬಾನೇ ಇರಬೇಕು ಹಾಗಂತ ಸುಲೋಚನ ಗುಬ್ಬಚ್ಚಿ ಹೇಳಿದ್ರಿಂದ ಸುದರ್ಶನಕ್ಕಾಗೆ ಆ ಆದಿರದಿಂದ ಉದ್ದವಾದ ಕೂದ್ಲಿರುವ ಹುಡುಗಿಗೋಸ್ಕರ ಅವನು ಹುಡುಕ್ತಾ ಹೋಗ್ತಾ ಇದ್ದ ಹಾಗೇನೆ ಅವನು ಕಲ್ಯಾಣಿ ಗುಬ್ಬಚ್ಚಿನ ನೋಡ್ದ ಕಲ್ಯಾಣಿ ಗುಬ್ಬಚ್ಚಿಗೆ ಉದ್ದವಾದ ಕೂದಲಿತ್ತು ಸುಲೋಚನ ಗುಬ್ಬಚ್ಚಿ ಕಲ್ಯಾಣಿಯ ಕೂದ್ಲನ್ನ ನೋಡಿ ತುಂಬಾನೇ ಆಶ್ಚರ್ಯಪಟ್ಲು ಕೊನೆಗೆ ಸುಲೋಚನಾಳಿಗೆ ಕಲ್ಯಾಣಿ ತುಂಬಾನೇ ಇಷ್ಟ ಆದ್ಲು ಆವಾಗ ಕಲ್ಯಾಣಿಯ ತಂದೆ ತಾಯಿ ಇಬ್ರು ಸುಲೋಚನ ಹತ್ರ ಈ ರೀತಿ ಹೇಳಿದ್ರು ನನ್ನ ಮಗಳಿಗೂ ನಿಮ್ ತರ ಉದ್ದವಾದ ಕೂದ್ಲು ಅಂದ್ರೆ ತುಂಬಾನೇ ಇಷ್ಟ ಚಿಕ್ಕ ವಯಸ್ಸಿಂದ ತುಂಬಾನೇ ಕಷ್ಟಪಟ್ಟು ಬೆಳೆಸ್ತಾ ಇದ್ದಾಳೆ ಆಮೇಲೆ ನಮ್ಮ ಮಗಳಿಗೆ ಕೆಲಸ ಏನೂ ಮಾಡಕ್ ಬರಲ್ಲ ಆದ್ರಿಂದ ಅವಳನ್ನ ನೀವೇ ಚೆನ್ನಾಗಿ ನೋಡ್ಕೊಳ್ಬೇಕಾಗುತ್ತೆ ಅದೇನೂ ಪರವಾಗಿಲ್ಲ ನಿಮ್ಮ ಹುಡುಗಿಗೆ ಉದ್ದವಾದ ಕೂದ್ಲಿದೆಯಲ್ವಾ ನನಗೆ ಅದೇ ಸಾಕು ಹಾಗೆ ಸುಲೋಚನ ಗುಬ್ಬಚ್ಚಿ ಸಂದೀಪ್ ಕಾಗಿಗೂ ಕಲ್ಯಾಣಿ ಗುಬ್ಬಚ್ಚಿಗೂ ಮದುವೆ ಮಾಡಬೇಕು ಅಂತ ಅಂದ್ಕೊಳ್ತು ಅಂದ್ಕೊಂಡ ಹಾಗೇನೆ ಎಲ್ಲರ ಮುಂದ್ಗಡೆ ಒಂದು ಒಳ್ಳೆ ಮುಹೂರ್ತ ದಿನ ನೋಡಿ ಸಂದೀಪ್ ಕಾಗಿಗೂ ಕಲ್ಯಾಣಿ ಗುಬ್ಬಚ್ಚಿಗೂ ಮದುವೆನು ಮಾಡಿದ್ಲು ಕಲ್ಯಾಣಿ ಗುಬ್ಬಚ್ಚಿ ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಸಂತೋಷವಾಗಿ ಬಂದ್ಲು ದಿನದಿಂದ ಸುಲೋಚನಾ ಕಲ್ಯಾಣಿನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು ಅವಳ ಹತ್ರ ಯಾವುದೇ ಕೆಲ್ಸಾನು ಮಾಡಿಸ್ತಾ ಇರ್ಲಿಲ್ಲ ಹೀಗಿರುವಾಗ ಹೊರಗಡೆ ಎಲ್ಲರ ಹತ್ರನೂ ತನ್ನ ಸೊಸೆಯ ಬಗ್ಗೆ ಅವಳ ಉದ್ದ ಕೂದಿನ ಬಗ್ಗೆ ತುಂಬಾ ಹೆಮ್ಮೆಯಿಂದ ಮಾತಾಡ್ತಿದ್ಲು ಇದೆಲ್ಲವನ್ನ ವೈದೇಹಿಕಾಗೆ ಕೇಳಿಸ್ಕೊಳ್ತಾ ಇತ್ತು ತನ್ನ ಮಗನಿಗೂ ಉದ್ದ ಕೂದಲಿರುವ ಹುಡುಗಿಯನ್ನೇ ಕೊಟ್ಟು ಮದುವೆ ಮಾಡಬೇಕು ಅಂತ ವೈದೇಹಿಕಾಗಿ ಅಂದ್ಕೊಂಡ್ಲು ಆದ್ರಿಂದ ವೈದೇಹಿಕಾಗಿ ತನ್ನ ಮಗನಿಗೋಸ್ಕರ ಸಂಬಂಧಗಳನ್ನ ಹುಡ್ಕೊಂಡು ಹೋಗ್ತಾ ಇತ್ತು ಹಾಗೆ ಹೋಗ್ತಾ ಇದ್ದಾಗ ಒಂದಿನ ಸಿಮ್ರನ್ ಅನ್ನುವ ಒಂದು ಗಿಳಿನ ನೋಡಿತು ಸಿಮ್ರನ್ ಗಿಳಿಗೆ ಉದ್ದವಾದ ಕೂದ್ಲೂನು ಇತ್ತು ಹಾಗೇನೆ ಸಿಮ್ರನ್ ನೋಡಕ್ಕೆ ತುಂಬಾನು ಅಂದವಾಗಿದ್ಲು ಆದ್ರಿಂದ ತನ್ನ ಮಗನಿಗೂ ಸಿಮ್ರನ್ ಕಾಗೆಗೂ ವೈದೇಹಿಕ ಹಾಗೆ ಅವನು ಅಂದ್ಕೊಂಡ ಹಾಗೇನೆ ಒಂದು ಒಳ್ಳೆ ದಿನದಲ್ಲಿ ಮದುವೆಯನ್ನು ಮಾಡಿದ್ಲು ವೈದೇಹಿಕಾಗೆ ಕೂಡ ತನ್ನ ಸೊಸೆ ಸಿಮ್ರನ್ ಯಾವಾಗ್ಲೂ ಹೊಗಳ್ತಾನೆ ಇದ್ಲ ಹಾಗೇನೆ ಹೊರಗಡೆ ಎಲ್ಲರ ಹತ್ರನೂ ತನ್ನ ಸೊಸೆಯ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ಲೋ ಏನ್ ಸುಲೋಚನಾ ನೋಡಿದ್ಯಾ ನನ್ನ ಸೊಸೆಗೂ ಎಷ್ಟು ಉದ್ದ ಇದೆ ಅಂತ ನಿನ್ ಸೊಸೆಗೆ ಮಾತ್ರ ಉದ್ದ ಇದೆ ಅಂತ ಎಲ್ಲರ ಹತ್ರ ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದೆ ಹೌದು ನಿನ್ ಸೊಸೆಗೆ ಮನೆ ಕೆಲಸ ಏನೂ ಮಾಡೋಕ್ಕೆ ಬರಲ್ವಂತೆ ಪಾಪ ಎಲ್ಲ ಕೆಲಸನೂ ನೀನೇ ಮಾಡ್ತಾ ಇದೀಯಂತೆ ನಿನಗೆ ಗೊತ್ತಾ ನನ್ನ ಸೊಸೆಗೆ ಎಲ್ಲ ಕೆಲಸನೂ ಗೊತ್ತು ನನ್ನ ಮಹಾರಾಣಿ ಥರ ನೋಡ್ಕೊಳ್ತಾ ಇದ್ದಾಳೆ ಹಾ ಏನ್ ಹೇಳಿ ಏನ್ ಪುಣ್ಯ ಈ ಥರ ಇರೋದಕ್ಕೆ ಒಂದು ಅದೃಷ್ಟ ಇರಬೇಕು ಹಾಗೆ ವೈದೇಹಿಕಾಗಿ ಸುಲೋಚನ ಗುಬ್ಬಚ್ಚಿ ಹತ್ರ ಹೇಳಿದ್ಲು ಸುಲೋಚನಾಳಿಗೆ ತುಂಬಾನೋ ಕೋಪ ಬಂತು ಆದ್ರಿಂದ ಸುಲೋಚನ ಆ ದಿನದಿಂದ ಕಲ್ಯಾಣಿ ಹತ್ತಿರ ಮನೆ ಕೆಲ್ಸ ಎಲ್ಲ ಮಾಡು ಅಂತ ಹೇಳಿದ್ಲು ಅದೇನತ್ತೆ ನಿಮಗ್ ಗೊತ್ತಲ್ವಾ ನಮ್ಮಅಪ್ಪ ನನ್ನ ಮದುವೆ ಮಾಡಿ ಕೊಟ್ಟಾಗ ನನಗೆ ಕೆಲ್ಸ ಏನು ಮಾಡಕ್ಕೆ ಬರಲ್ಲ ಅಂತ ಹಾಗಿರುವಾಗ ದಿನ ನೀವು ಮಾಡಿ ಇವತ್ತು ನನ್ನತ್ರ ಹೇಳ್ತಾ ಇದ್ದೀರಾ ಅರೆ ಆವಾಗ ನೀನು ಹೊಸ ಸೊಸೆ ಅದಕ್ಕೆ ನಿನ್ನತ್ರ ಕೆಲ್ಸ ಏನು ಮಾಡಿಸ್ಕೊಳ್ಳಿಲ್ಲ ಆದರೆ ಇವಾಗ ಮದುವೆಯಾಗಿ ಹಲವಾರು ದಿನ ಆಯ್ತು ತಾನೆ ಮೇಲೆ ಮೇಲೆ ಎಲ್ಲ ಕೆಲಸನೂ ಕಲ್ತ್ಕೊ ಮನೆ ಕೆಲ್ಸ ನೀನೇ ಮಾಡಬೇಕು ಇನ್ನು ಇನ್ಮುಂದೆ ನಾನು ಮಹಾರಾಣಿ ತರ ಈ ಮನೆಯಲ್ಲಿರಬೇಕು ಇರ್ಬೇಕು ಹಾಗೆ ಸುಲೋಚನಾ ಹೇಳಿದ್ರಿಂದ ಬೇರೆ ದಾರಿ ಇಲ್ಲದೆ ಕಲ್ಯಾಣಿ ಕೆಲಸ ಮಾಡಕ್ಕೆ ಶುರು ಮಾಡಿದ್ಲು ಒಂದಿನ ಕಲ್ಯಾಣಿ ಬಚ್ಚಿ ಅಡಿಗೆ ಮಾಡ್ತಾ ಇದ್ದಾಗ ಬೆಂಕಿಯಲ್ಲಿ ಅವಳ ಕೂದ್ಲು ಬಿದ್ದು ಕೂದ್ಲಿಗೆ ಬೆಂಕಿ ಹಿಡ್ಕೊಳ್ತು ಆವಾಗ ಅದನ್ನು ನೋಡಿದ ಸುಲೋಚನಾ ತುಂಬಾ ಜೋರಾಗಿ ಈ ರೀತಿ ಹೇಳಿದ್ಲು ಕಲ್ಯಾಣಿ ಅಲ್ ನೋಡು ನಿನ್ ಕೂದ್ಲು ಬೆಂಕಿಲ್ ಬಿದ್ದು ಬೆಂಕಿ ಇಟ್ಕೊಂಡಿದೆ ಹಾಗಂತ ಸುಲೋಚನ ಜೋರಾಗಿ ಹೇಳಿದಾಗ ಕಲ್ಯಾಣಿ ಅವಳ ಕೂದಲನ್ನ ಎತ್ತಿ ದೂರ ಬಿಸಾಕೋದ್ಲು ಆವಾಗ ಮನೆಯವರಿಗೆ ಅರ್ಥ ಆಯ್ತು ಇಲ್ಲಿವರೆಗೂ ಕಲ್ಯಾಣಿ ತಲೆಯಲ್ಲಿದ್ದು ನಿಜವಾದ ಕೂದಲು ಅಲ್ಲ ಅದು ಒಂದು ವಿಗ್ ಅನ್ನೋದು ಅದರ ನೋಡಿ ಪಾಪ ಸುಲೋಚನ ಅವಳಿಗೆ ಏನ್ ಹೇಳದಂತಾನೆ ಅರ್ಥ ಆಗ್ಲಿಲ್ಲ ಅವಳಂತೂ ಶಾಕ್ ಆದ್ಲು ಅವಳಿಗೆ ಅವಳ ಕಣ್ಣನ್ನ ನಂಬಕ್ಕಾಗ್ತಾನೆ ಇಲ್ಲ ಕಲ್ಯಾಣಿ ಗುಬ್ಬಚ್ಚಿಗೆ ಆ ಮನೆಯಲ್ಲಿರುವ ಗಂಡಸರಿಗಿಂತ ತುಂಬಾನೇ ಕಮ್ಮಿ ಕೂದ್ಲಿತ್ತು ಅದನ್ನ ನೋಡಿ ಸುಲೋಚನಾಳಿಗೆ ತುಂಬಾನು ಕೋಪ ಬಂತು ಸುಲೋಚನ ಕಲ್ಯಾಣಿನ ಸಿಕ್ಕಾಪಟ್ಟೆ ಹೊಡೆದ್ಲಂ ಮನೆಯಿಂದ ಹೊರಗಡೆ ಹಾಕೋ ಪ್ರಯತ್ನಾನು ಮಾಡದ್ಲವ್ ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಅತ್ತೆ ನಾನು ನಿಮ್ಮ ಹುಡುಗ ಇಬ್ರು ಪ್ರೀತಿಸಿದ್ವಿ ಆದ್ರೆ ನೀವು ಈ ಮದ್ವೆಗೂ ಒಪ್ಕೊಳಲ ಅಂತ ಅವರು ಹೇಳಿನೇ ನಾನು ಈ ತರ ಮಾಡಿದ್ದು ಚಿಕ್ಕ ವಯಸ್ಸಿಂದ ನನಗೆ ಕೂದ್ಲು ಕಡಿಮೆನೆ ಕೂದ್ಲು ಬೆಳೆಸೋದಕ್ಕೆ ಏನೇನೂ ಪ್ರಯತ್ನ ಮಾಡ್ದೆ ಆದ್ರೆ ಏನೂ ನಡಿಲೇ ಇಲ್ಲ ಆದ್ರಿಂದನೇ ಹೀಗೆ ವಿಗ್ಗಿಟ್ಕೊಂಡು ಮದ್ವೆ ಮಾಡ್ಕೊಂಡ್ ಹತ್ತೆ ಹಾಗಂತ ಕಲ್ಯಾಣಿ ಗೊಬ್ಬಚ್ಚಿ ನಿಜ ಏನು ಅಂತ ಹೇಳಿದ್ಲು ಅವಾಗ ಸಂದೀಪ್ ಕಾಗೆ ಕೂಡ ಅವನ ತಾಯಿಯ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳಿದ ಬೇರೆ ಏನು ಮಾಡಕ್ಕಾಗದೆ ಸುಲೋಚನಾನು ಅವಳನ ಮನೆಯಲ್ಲೇ ಇಟ್ಕೊಂಡ್ಲು ಕಲ್ಯಾಣಿಗೊಬ್ಬಚ್ಚಿಯ ಸಂಗತಿ ಊರಳಿದ್ದ ಎಲ್ರಿಗೂ ತಿಳಿಯಿತು ಹಾಗೇನೆ ಈ ವಿಷಯ ಮೆಲ್ಲೈ ವೈದೇಹಿ ಕಾಗೆಗೂ ಗೊತ್ತಾಯ್ತು ಆದ್ರಿಂದ ಒಂದಿನ ವೈದೇಹಿ ಅವಳ ಸೊಸೆನ ಕರ್ಕೊಂಡು ಸುಲೋಚನಾ ಮನೆಗೆ ಬಂದ್ಲೋ ಆವಾಗ ವೈದೇಹಿಕಾಗೆ ಜೋರಾಗಿ ನಗುತ್ತಾ ಸುಲೋಚನ ಹತ್ರ ಈ ರೀತಿ ಹೇಳಿದ್ಲು ಏನಮ್ಮ ಸುಲೋಚನಾ ನಾನು ಕೇಳಿದೆಲ್ಲ ನಿಜಾನ ಇಷ್ಟು ದಿನ ನಿನ್ ಸೊಸೆ ತಲೆಯಲ್ಲಿ ವಿಗ್ಗಿಟ್ಕೊಂಡು ನಡೀತಾ ಇದ್ಲಂತೆ ಹಾ ಊರಲ್ಲಿದ್ದ ಎಲ್ರು ನನ್ನತ್ರ ಹೇಳಿದ್ರು ಇಲ್ಲಿ ಒಂದ್ಸಲ ನನ್ನ ಸೊಸೆನ ನೋಡು ನನ್ನ ಸೊಸೆ ನೋಡೋಕೆಷ್ಟು ಅಂದವಾಗಿದ್ದಾಳೆ ನಿನ್ನ ಸೊಸೆಗಂತೂ ಕೂದ್ಲಿಲ್ಲ ಅವಳಿಗಿರೋದಂತೂ ನಿಜವಾದ ಕೂದ್ಲು ನೋಡ್ದ ಇಲ್ಲಿ ನೋಡ್ ಕಲ್ಯಾಣಿ ಇವಾಗ್ಲೂ ಏನೂ ಕೆಟ್ಟ ಹೋಗಿಲ್ಲ ನನ್ನ ಸೊಸೆ ಹತ್ರ ಕೇಳು ಉದ್ದ ಕೂದ್ಲು ಬಿಳಿಯಕ್ಕೆ ಏನ್ ಮಾಡ್ಬೇಕು ಅಂತ ಅವಳು ನಿನಗೆ ಸಹಾಯ ಮಾಡ್ತಾಳೆ ಹಾಗಾದ್ರೂ ಕೂದ್ಲು ಬಿಳಿಲಿ ಪಾಪ ನಿನ್ ಪರಿಸ್ಥಿತಿ ನೋಡಿದ್ರೆ ಬೇಜಾರಾಗುತ್ತೆ ಹಾಗಂತ ಹೇಳಿ ನಗುತ್ತಾ ತನ್ನ ಸೊಸೆನ ಕರ್ಕೊಂಡು ಸುಲೋಚನ ಮನೆಯಿಂದ ಹೊರಗಡೆ ಹೋದ್ಲು ಸುಲೋಚನ ಅವಳಿಗೆ ತುಂಬಾನು ಕೋಪ ಬಂತು ಆದ್ರೆ ಮಗನಿಗೋಸ್ಕರ ಅವಳು ಏನೂ ಮಾಡಕ್ಕಾಗ್ಲಿಲ್ಲ ಹೀಗೇನೆ ದಿನಗಳು ಹೋಗ್ತಾ ಇತ್ತು ಒಂದಿನ ಆ ಏರಿಯಾದಲ್ಲಿ ಬೆಂಕಿ ಅಪಘಾತ ನಡೀತು ಆವಾಗ ವೈದೇಹಿಕಾಗಿಯೇ ಮನೆಯೊಳಗಡೆಯಿಂದ ಕೂಡ ಜೋರಾಗಿ ಕಿಚ್ಚಾಡುವ ಶಬ್ದ ಕೇಳಿಸ್ತಾ ಇತ್ತು ವೈದೇಹಿಕಾಗೆ ಬೆಂಕಿಯಲ್ಲಿ ಸಿಕ್ಕಾಕೊಂಡು ಸಹಾಯಕ್ಕೋಸ್ಕರ ಕಿಚ್ಚಾಡ್ತಾ ಇತ್ತು ಏನಮ್ಮ ಹುಡುಗಿ ಅಲ್ಲಿ ನೋಡು ಅತ್ತೆ ಬೆಂಕಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಹೋಗಮ್ಮ ಅವರನ್ನ ಕಾಪಾಡು ಏನು ಆ ಬೆಂಕಿ ಒಳಗಡೆ ಹೋಗ್ಬೇಕಾ ನನ್ನ ಚರ್ಮ ಸುಟ್ಟದ್ರೆ ಏನ್ ಮಾಡೋದು ಅದು ಅಲ್ಲದೆ ನನ್ನ ಏನಾದ್ರೂ ಆಗ್ಬೋದೇ ಏನೋ ನನ್ನಿಂದಂತೂ ಹೋಗಕ್ಕಾಗಲ್ಲ ಹಾಗಂತ ಸಿಮ್ರನ್ ಮನೆಯೊಳಗಡೆ ಹೋಗಕ್ಕಾಗಲ್ಲ ಅಂತ ಹೇಳಿದ್ಲು ಆದ್ರೆ ಆವಾಗ ಕಲ್ಯಾಣಿ ಗುಬ್ಬಚ್ಚಿ ಧೈರ್ಯ ಮಾಡಿ ಆ ಮನೆಯೊಳಗಡೆ ಹೋದ್ಲೋ ಅವಳ ಪ್ರಾಣನ ಒತ್ತೆ ಇಟ್ಟು ಅವಳು ವೈದೇಹಿಕಾಗೇನ ಕಾಪಾಡಿ ಸುರಕ್ಷಿತವಾಗಿ ಕರ್ಕೊಂಡ್ ಬಂದ್ಲು ಸುಲೋಚನಾ ಏನೋ ಅನ್ಕೊಂಡಿದೆ ಆದ್ರೆ ನಿನ್ ಸೊಸೆ ನಿಜವಾಗ್ಲು ಧೈರ್ಯವಂತೆ ನನ್ ಸೊಸೆಗೆ ತುಂಬಾ ಉದ್ದವಾದ ಕೂದಲಿದೆ ಅಷ್ಟೆ ಆದ್ರೆ ಅವಳಿಗೆ ಕರ್ಣೆ ಅನ್ನೋದು ಸ್ವಲ್ಪನೂ ಇಲ್ಲ ಆದ್ರೆ ನಿನ್ ಸೊಸೆಗೆ ಧೈರ್ಯನೂ ಇದೆ ಕರ್ಣನೂ ಇದೆ ನನ್ ಪ್ರಾಣನ ಅವಳು ಕಾಪಾಡಿದ್ದಾಳೆ ಹಾಗಂತ ವೈದೇಹಿಕಾಗಿ ಕಲ್ಯಾಣಿ ಗುಬ್ಬಚ್ಚಿನ ಮನಸಾರೆ ಹೊಗಳ್ಲು ಆವಾಗ ಸುಲೋಚನಾಳಿಗೆ ತನ್ನ ಸೊಸೆಯ ಬಗ್ಗೆ ಯೋಚನೆ ಮಾಡಿ ಅವಳು ಹೆಮ್ಮೆ ಪಟ್ಲು ಆ ದಿನದಿಂದ ಸುಲೋಚನಾ ತನ್ನ ಸೊಸೆಯಾದ ಕಲ್ಯಾಣಿ ಗುಬ್ಬಚ್ಚಿನ ತುಂಬಾ ಚೆನ್ನಾಗಿ ನೋಡ್ಕೊಳಕ್ಕೆ ಶುರು ಮಾಡಿದ್ಲು ಗುಬ್ಬಚ್ಚಿ ಒಂದೂರಿನಲ್ಲಿ ಕಲ್ಯಾಣಿ ಅನ್ನುವ ಗುಬ್ಬಚ್ಚಿ ಇತ್ತು ಕಲ್ಯಾಣಿ ಗುಬ್ಬಚ್ಚಿಗೆ ಇಬ್ರು ಹೆಣ್ಮಕ್ಳು ಇದ್ರು ದೊಡ್ಡವಳ ಹೆಸರು ಸಾರಿಕಾ ಗುಬ್ಬಚ್ಚಿ ಚಿಕ್ಕವಳ ಹೆಸರು ಹಾರಿಕಾ ಗುಬ್ಬಚ್ಚಿ ಕಲ್ಯಾಣಿ ಗುಬ್ಬಚ್ಚಿ ಸಾರಿಕಾ ಹಾಗೂ ಹಾರಿಕಾನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ಲು ಹಾರಿಕಾ ಸಾರಿಕಾ ಎಲ್ಲಮ್ಮ ಬೆಳಗಿಂದ ಅವಳನ್ನ ನಾನು ನೋಡ್ಲೇ ಇಲ್ವಲ್ಲ ಅಮ್ಮ ಅಕ್ಕ ಬೆಳಗ್ಗೆನೆ ಎದ್ದು ಗಿಡಗಳಿಗೆ ಮರಗಳಿಗೆ ನೀರು ಎಕ್ ಹೋಗಿದ್ದಾಳೆ ಗೊತ್ತಲ್ವಾ ಅವಳಿಗೆ ಗಿಡ ಮರ ಅಂದ್ರೆ ತುಂಬಾ ಇಷ್ಟ ಅಂತ ಅದಕ್ಕೆ ಅವಳು ಬೆಳಿಗ್ಗೆ ಎದ್ದು ಆ ಕೆಲಸ ಮಾಡಕ್ ಹೋಗಿದ್ದಾಳೆ ಸಾರಿ ಗಿಡ ಮರಗಳು ಅಂದ್ರೆ ತುಂಬಾನೇ ಇಷ್ಟ ಆದ್ದರಿಂದ ಪ್ರತಿದಿನ ಅವಳು ಗಿಡ ಮರಗಳಿಗೆ ನೀರುದನ್ನ ಒಂದು ಕೆಲಸವಾಗಿ ಇಟ್ಕೊಂಡಿದ್ಲು ಅವಳು ಅವಳ ಮನೆಯಲ್ಲಿರುವ ಮರಗಳಿಗೆ ಗಿಡಗಳಿಗೆ ಮಾತ್ರವಲ್ಲದೆ ಊರೊಳಗಡೆ ಇರುವ ಎಲ್ಲಾ ಮರ ಗಿಡಗಳಿಗೂ ನೀರನ್ನ ಹಾಕ್ತಾ ಇದ್ಲು ಹಾಗೆ ಪ್ರತಿದಿನ ಬೆಳಗ್ಗೆ ಎದ್ದು ಊರಲ್ಲಿರುವ ಎಲ್ಲಾ ಮರ ಗಿಡಗಳಿಗೂ ನೀರು ಉಯ್ದ ಮೇಲೆನೆ ಅವಳು ತುಂಬಾ ಸಂತೋಷವಾಗಿ ಮನೆಗೆ ವಾಪಸ್ ಬರ್ತಾ ಇದ್ಳು ಇಲ್ಲಾಂದ್ರೆ ಅವಳಿಗೆ ಸೆರೆಗೆ ನಿದ್ದೇನೆ ಬರಲ್ಲ ಹಾಗೆ ಪ್ರತಿದಿನ ಸಾರಿಕಾ ಹಾರಿಕಾ ಇಬ್ರು ಬೆಳಿಗ್ಗೆ ಎದ್ದು ತಯಾರಾಗಿ ಶಾಲೆಗೆ ಹೋಗ್ತಾ ಇದ್ರು ಹಾಗೇನೆ ಕಲ್ಯಾಣಿ ಗುಬ್ಬಚ್ಚಿ ಫ್ಯಾಕ್ಟ್ರಿಗೆ ಕೆಲಸಕ್ಕೆ ಹೋಗ್ತಾ ಇದ್ಲೋ ಹಾಗೆ ಸಂಪಾದನೆ ಮಾಡಿದ ಹಣದಲ್ಲೇ ತನ್ನ ಇಬ್ರು ಮಕ್ಕಳನ್ನ ಚೆನ್ನಾಗಿ ಓದಿಸ್ತಿದ್ಲು ಅದೇ ಊರಿನಲ್ಲಿ ಒಂದು ದೆವ್ವದ ಗುಬ್ಬಚ್ಚಿನೋ ಇತ್ತು ಆ ದೆವ್ವ ಗುಬ್ಬಚ್ಚಿಗೆ ದೆವ್ವದ ರೂಪದಿಂದ ಗುಬ್ಬಚ್ಚಿಯಾಗಿ ಬದ್ಲಾಕ್ಬೇಕು ಅನ್ನುವ ಆಸೆ ಇತ್ತು ಆದ್ರಿಂದ ಆ ದೆವ್ವ ಆ ಊರಲ್ಲಿದ್ದ ಒಂದು ಗುಹೆಯೊಳಗಡೆ ಹೋಯ್ತು ಈ ಗುಹೆಯೊಳಗಡೆ ಬಂದ್ರೆ ಎಲ್ಲಾ ಸಮಸ್ಯೆಗೂ ಪರಿಹಾರ ಇದೆ ಅಂತ ಹೇಳಿದ್ರು ಅದಕ್ಕೆ ನಾನು ಈ ಗುಹೆಗೆ ಬಂದೆ ಆದ್ರೆ ಇಲ್ಲಿ ಎಲ್ಲಾ ಕಡೆನು ಕತ್ಲಾಗಿದೆ ಹಾಗಂತ ಅಂದ್ಕೊಂಡು ಆ ದೆವ್ವ ಗುಹೆಯೊಳಗಡೆ ತಿರ್ಗಾಡ್ತಾ ಇತ್ತು ಆವಾಗ ಆ ದೆವ್ವಕ್ಕೆ ಅಲ್ಲೊಂದು ಪುಸ್ತಕ ಸಿಕ್ಕಿತು ಅದ್ರಲ್ಲಿ ದೆವ್ವದ ಗುಹೆ ಅಂತ ಬರ್ದಿತ್ತು ಆವಾಗ ಆ ದೆವ್ವ ಗುಬ್ಬಚ್ಚಿ ಆ ಪುಸ್ತಕವನ್ನ ತೆರೆದು ಓದ್ತಾ ಇತ್ತು ಆವಾಗ ಅದರ ಸಮಸ್ಯೆಗೆ ಒಂದು ಪರಿಹಾರನ ಅದ್ರಲ್ಲಿತ್ತು ನನ್ನ ಸಮಸ್ಯೆಗೆ ಇದ್ರಲ್ಲಿ ಪರಿಹಾರ ಇದೆ ಈ ಪುಸ್ತಕದಲ್ಲಿ ಬರೆದಿರುವ ಪ್ರಕಾರ ನಾನು ಪ್ರತಿದಿನ ಒಂದು ಚಿಕ್ಕ ಮಗುವನ್ನ ಈ ಗುಹೆಗೆ ಬಲಿ ಕೊಡ್ಬೇಕು ಆವಾಗ ನನಗೆ ಕೆಲವು ಶಕ್ತಿಗಳು ಸಿಗುತ್ತೆ ಆ ಶಕ್ತಿಗಳಿಂದ ನಾನು ಪುನಃ ಗುಬ್ಬಚ್ಚಿಯಾಗಿ ಬದ್ಲಾಗ್ಬೋದು ಹಾಗಂತ ಹೇಳಿ ಆ ದೇವ ಗುಬ್ಬಚ್ಚಿ ಆ ದಿನ ರಾತ್ರಿ ಊರೊಳಗಡೆ ಹೋಗಿ ಹುಡುಕ್ತಾ ಇದ್ದಾಗ ಅಲ್ಲೊಂದು ಚಿಕ್ಕ ಕಾಗೆ ನಡ್ಕೊಂಡು ಹೋಗೋದನ್ನ ನೋಡಿತು ಅಲ್ಲಿ ಸುತ್ತಮುತ್ತ ಯಾರು ಇಲ್ಲ ಅನ್ನೋದನ್ನ ನೋಡ್ಕೊಂಡು ತಕ್ಷಣ ಆ ದೆವ್ವ ಗುಬ್ಬಚ್ಚಿ ಅಲ್ಲಿಂದ ಆ ಚಿಕ್ಕ ಕಾಗೆ ಮರಿನ ಇಟ್ಕೊಂಡು ಅದ್ರ ಗುಹೆಯೊಳಗಡೆ ಹೋಗ್ಬಿಡ್ತು ಬೇಡ ಬೇಡ ನನ್ನನ್ ಏನು ಮಾಡಬೇಡ ನಿನ್ನ ನೋಡಿದ್ರೆ ನನಗೆ ಭಯ ಆಗ್ತಿದೆ ದಯವಿಟ್ಟು ನನ್ನ ನಮ್ಮ ಅಮ್ಮನತ್ರ ಕರ್ಕೊಂಡೋಗಿ ಬಿಟ್ಬಿಡು ಹ್ಮ್ ನಿನ್ನ ನಿಮ್ಮ ಅಮ್ಮನ ಹತ್ರ ಕರ್ಕೊಂಡೋಗಿ ಬಿಡಕಲ್ಲ ನಿನ್ನನ್ನ ಸಾಯಿಸಿ ನಾನು ಶಕ್ತಿಗಳನ್ನ ಪಡ್ಕೊಳ್ಳಕ್ಕೆ ಹಾಗಂತ ಹೇಳಿ ಆ ದಿವ್ಯ ಗುಬ್ಬಚ್ಚಿ ಪಾಪ ಆ ಚಿಕ್ಕ ಕಾಗೆ ಮರಿಯನ್ನು ಕಾಗೆ ಮರಿನ ಸಾಯಿಸಿದ ತಕ್ಷಣ ಆ ದಿವ್ಯ ಗುಬ್ಬಚ್ಚಿಗೆ ಸ್ವಲ್ಪ ಶಕ್ತಿಗಳು ಕೂಡ ಸಿಕ್ತು ನನಗೆ ಒಂದು ಮಗುನ ಸಾಯಿಸಿದಕ್ಕೆ ಇಷ್ಟ ಶಕ್ತಿಗಳು ಸಿಕ್ಕಿದೆ ಅಂದ್ರೆ ಇನ್ನು ಹಲವಾರು ಮಕ್ಕಳನ್ನ ಸಾಯಿಸಿದ್ರೆ ನನಗೆ ಎಷ್ಟು ಶಕ್ತಿ ಸಿಗ್ಬೋದು ಈಗಿರುವಾಗ ಒಂದಿನ ಕಲ್ಯಾಣಿ ಗುಬ್ಬಚ್ಚಿ ತನ್ನ ಇಬ್ರು ಮಕ್ಕಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಹಾಗೆ ಅವರು ಹೋಗ್ತಾ ಇರೋದನ್ನ ನಿಂತ್ಕೊಂಡು ಆ ದೇವ ಗುಬ್ಬಚ್ಚಿನೋ ನೋಡ್ತಾ ಇತ್ತು ಹಾಗೆ ನೋಡ್ತಾ ಇದ್ದ ಆ ದೇವ ಗುಬ್ಬಚ್ಚಿಗೆ ಮಕ್ಕಳಿಬ್ರು ತುಂಬಾನೇ ಇಷ್ಟ ಆದ್ರು ಈ ಮಕ್ಳಂತೂ ನೋಡಕ್ಕೆ ತುಂಬಾ ಚೆನ್ನಾಗಿದ್ದಾರೆ ಇಷ್ಟು ಅಂದವಾದ ಮಕ್ಕಳನ್ನ ಬಲಿ ಕೊಟ್ರೆ ನನಗೆ ಶಕ್ತಿಗಳು ಇನ್ನೂ ಹೆಚ್ಚಾಗಿ ಸಿಗ್ಬೋದು ಇವರನ್ನ ನಾನು ಹೇಗಾದ್ರೂ ಬಲಿ ಕೊಡ್ಬೇಕು ಅದಕ್ಕೆ ಮೊದ್ಲು ಇವರನ್ನ ಅಪಹರಣೆ ಮಾಡ್ಬೇಕು ಹಾಗೆ ಅಪಹರಣ ಮಾಡ್ಬೇಕಂದ್ರೆ ನಾನ್ ಇವ್ರ ಜೊತೆ ಮಾತಾಡ್ಬೇಕು ಇವರನ್ನ ನನ್ ವಶ ಮಾಡ್ಕೋಬೇಕು ಹಾಗೆ ಆ ದೆವ್ವ ಗುಬ್ಬಚ್ಚಿ ಮನ್ಸಲ್ಲಿ ಅಂದ್ಕೊಳ್ತು ಮಕ್ಕಳನ್ನ ಅಪಹರಣೆ ಮಾಡದಕ್ಕೋಸ್ಕರ ಆ ದೆವ್ವ ಅದರ ಶಕ್ತಿಯಿಂದ ಒಂದು ಅಂದವಾದ ಹುಡುಗಿಯಾಗಿ ಬದ್ಲಾಗಿ ಅವ್ರ ಹತ್ರ ಹೋಯ್ತು ಹೋಗ್ತಾ ಇದ್ದೀರಾ ದೇವಸ್ಥಾನಕ್ಕ ಆದ್ರೆ ಇವತ್ತು ದೇವಸ್ಥಾನ ಇಲ್ವಲ್ಲ ಆ ಬಾಗಿಲು ಮುಚ್ಚಿದೆ ಪೂಜಾರಿ ಎಲ್ಲೋ ಹೊರಗಡೆ ಹೋಗಿದ್ದಾರೆ ಅಂತೆ ಅದಕ್ಕೆ ದೇವಸ್ಥಾನ ತೆರೆದಿಲ್ಲ ಓಹೋ ಹೌದಾ ಒಳ್ಳೇದಾಯ್ತು ಮೊದ್ಲೇ ಬಂದು ನೀವು ಹೇಳಿದಕ್ಕೆ ಸರಿ ಬನ್ನಿ ಮಕ್ಳ ಹಾಗಾದ್ರೆ ಹೋಗೋಣ ಹಾಗಂತ ಕಲ್ಯಾಣಿ ಗುಬ್ಬಚ್ಚಿ ಕರ್ಕೊಂಡು ಅಲ್ಲಿಂದ ಮನೆಗೆ ನಡ್ಕೊಂಡು ಹೋಗ್ತಾ ಇದ್ಲು ಆವಾಗ ಇದ್ದಕ್ಕಿದ್ದಂತೆ ಈ ಕಡೆ ದೆವ್ವ ಗುಬ್ಬಚ್ಚಿ ಮೂಚೆ ಹೋಗಿ ಕೆಳಗಡೆ ಬೀಳೋ ನಾಟಕ ಆಡೀತು ಆವಾಗ ಆ ಗುಬ್ಬಚ್ಚಿ ನೆಪ್ಸೋದಕ್ಕೋಸ್ಕರ ಕಲ್ಯಾಣಿ ಪ್ರಯತ್ನ ಪಟ್ಲು ಆದ್ರೆ ಪಾಪ ಅವಳು ತುಂಬಾ ಸುಸ್ತಾಗಿರೋದನ್ನ ನೋಡಿ ಕಲ್ಯಾಣಿ ಗುಬ್ಬಚ್ಚಿ ಆ ದೇವ್ವ ಗುಬ್ಬಚ್ಚಿನ ಕರ್ಕೊಂಡು ತನ್ನ ಮನೆಗೆ ಮಕ್ಕಳ ಜೊತೆ ವಾಪಸ್ ಬಂದ್ಲೋ ಸುಸ್ತಾಗಿನೇ ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ ಹಾಗಂತ ಸಾರಿಕಾ ಆ ದೆವ್ವದ ಗುಬ್ಬಚ್ಚಿ ಇದೇ ಒಳ್ಳೆ ಅವಕಾಶ ಅಂತ ವಿಶ್ರಾಂತಿನೂ ತಗೊಳ್ತಾ ಇತ್ತು ಸರಿಯಾಗಿ ಅರ್ಧರಾತ್ರಿಯ ಸಮಯದಲ್ಲಿ ಮನೆಯಲ್ಲಿ ಎಲ್ರೂ ಗಾಢ ನಿದ್ದೆಯಲ್ಲಿ ಇದ್ದಾಗ ಸಾರಿಕಾಳಿಗೆ ಆವಾಗ ಒಂದ್ ವಿಷಯ ನೆನಪಾಯಿತು ಅರೆ ಇವತ್ತು ಮನೆ ಕೆಲಸ ಇದ್ದಿದ್ರಿಂದ ಗಿಡಗಳಿಗೆ ನೀರುದೇ ಮರೆತು ಇದು ಬೇಸಿಗೆ ಕಾಲ ನೀರು ಇಳಿಲಿಲ್ಲ ಅಂದ್ರೆ ಗಿಡಗಳೆಲ್ಲ ಬೇಗ ಬಾಡಿ ಹೋಗುತ್ತೆ ಹಾಗೆ ಅಂದ್ಕೊಂಡು ಸಾರಿಕಾ ಗುಬ್ಬಚ್ಚಿ ತೋಟಕ್ಕೆ ಹೋದ್ಲು ಅಲ್ಲಿಂದ ಗಿಡಗಳಿಗೆ ನೀರ್ ಹಾಕ್ತಾ ಇದ್ಲು ಹಾಗೆ ಅವಳು ನೀರ್ ಹಾಕ್ತಾ ಇರೋದನ್ನ ದೆವ್ವ ಗುಬ್ಬಚ್ಚಿ ಗಮನಿಸ್ತಾನೆ ಇತ್ತು ಇದೇ ಒಳ್ಳೆ ಅವಕಾಶ ಅಂತ ಅಂದ್ಕೊಂಡು ಯಾವುದೇ ಶಬ್ದಾನು ಬರದೆ ಹೊರಗಡೆ ಹೋಗಿ ಆ ದೆವ್ವ ಗುಬ್ಬಚ್ಚಿ ಅದರ ನಿಜವಾದ ರೂಪಕ್ಕೆ ಬದಲಾಯಿತು ಆಮೇಲೆ ಸಾರಿಕಾ ಗುಬ್ಬಚ್ಚಿನ ಯಾರಿಗೂ ಗೊತ್ತಿಲ್ಲದೆ ಅಲ್ಲಿಂದ ಎತ್ಕೊಂಡು ಹೋಯ್ತು ಆ ದೆವ್ವದ ಗುಬ್ಬಚ್ಚಿ ಆದ್ರೆ ಹಾರಿಕಾ ಗುಬ್ಬಚ್ಚಿ ಇದೆಲ್ಲವನ್ನೂ ನೋಡ್ತಾನೆ ಇದ್ಲೋ ತಕ್ಷಣ ಅವಳು ತಾಯಿಯ ರೂಮಿಗೆ ಹೋಗಿ ಅವಳ ತಾಯಿನ ಎಬ್ಸದ್ಲೋ ಏನಮ್ಮ ಈ ಸಮಯದಲ್ಲಿ ಬಂದು ನನ್ನ ಯಾಕೆ ಎಬ್ಬಿಸ್ತಾ ಇದೀಯಾ ಅಮ್ಮ ನಾವು ಮನೆ ಕರ್ಕೊಂಡ್ ಬಂದಿದ್ದ ಗುಬ್ಬಚ್ಚಿ ಅಲ್ಲಮ್ಮ ಅದೊಂದು ದೆವ್ವ ಅಕ್ಕ ಹೊರಗಡೆ ಇದ್ಲಾ ಅವಳನ್ನ ಆ ದೆವ್ವ ಇವಾಗ ತಾನೇ ಇಟ್ಕೊಂಡ್ ಹೋಯ್ತಮ್ಮ ಹಾಗಂತ ಹಾರಿಕ ಹಿಡಿದನ ಕೇಳಿ ಕಲ್ಯಾಣಿ ತುಂಬಾನೇ ಹೆದರದ್ಲ ಅವಳಿಗಿವಾಗ ಏನ್ ಮಾಡೋದು ಅಂತಾನು ಅರ್ಥ ಆಗ್ಲಿಲ್ಲ ತಕ್ಷಣ ಅವಳಿಗೆ ಅವಳ ಊರಲ್ಲಿದ್ದ ಮಾಂತ್ರಿಕನ ನೆನಪಾಯಿತು ಆದ್ರಿಂದ ಆ ಮಾಂತ್ರಿಕನತ್ರ ವಿಷಯ ಹೇಳಿದಕ್ಕೋಸ್ಕರ ಅಲ್ಲಿಂದ ಆ ಮಾಂತ್ರಿಕನ ಮನೆಗೆ ಅವಳು ನಡ್ಕೊಂಡು ಹೋದ್ಲೋ ಮಾಂತ್ರಿಕನ ಮನೆ ಬಾಗಿಲನ್ನ ಬಡದ್ಲೊ ಆ ಮಾಂತ್ರಿಕ ಹೊರಗಡೆ ಬಂದ ಅಲ್ಲಿದ್ದ ಕಲ್ಯಾಣಿ ಹಾಗೂ ಹಾರಿಕಾನ ನೋಡ್ದ ನನ್ನ ಮಗಳು ದೊಡ್ಡ ಅಪಾಯದಳಿದ್ದಾಳೆ ನಿಮ್ಮನ್ನ ನೋಡ್ದಾಗ್ಲಿ ನಿಮ್ಮ ಸಮಸ್ಯೆ ಏನು ಅನ್ನೋದನ್ನ ನಾನು ಅರ್ಥ ಮಾಡ್ಕೊಂಡೆ ಇವಾಗ ಆ ದೆವ್ವಗೂ ಬಚ್ಚಿ ಒಂದು ಗುಹೆಯೊಳಗಡೆ ಇದೆ ನಾವೆಲ್ರು ಅಲ್ಲಿಗೆ ಹೋಗ್ಬೇಕು ಹಾಗೆ ಹೇಳಿ ಆ ಕಾಗೆ ದೆವ್ವ ಕಲ್ಯಾಣಿ ಗುಬ್ಬಚ್ಚಿ ಹಾಗೂ ಹಾರಿಕಾ ಗುಬ್ಬಚ್ಚಿನ ಕರ್ಕೊಂಡು ರಾತ್ರಿ ಸಮಯದಲ್ಲಿ ಒಳಗಡೆ ನಡ್ಕೊಂಡು ಹೋಗ್ತಾ ಇದ್ದ ಹಾಗೆ ಅವ್ರೆಲ್ರೂ ಕೂಡ ಒಳಗಡೆ ನಡ್ಕೊಂಡು ಹೋಗ್ತಾ ಇದ್ದಾಗ ಕಾಗೆ ಮಾತ್ರಿಕ ಅವ್ರೆಲ್ಲರನ್ನ ಆ ಗುಹೆಯ ಹತ್ರ ಕರ್ಕೊಂಡ್ ಹೋದ ಗುಹೆಯೊಳಗಡೆ ಆ ದೆವ್ವ ಗುಬ್ಬಚ್ಚಿ ಪೂಜೆ ಮಾಡ್ತಾ ಇತ್ತು ಪಾಪ ಸಾರಿಕಾ ಗುಬ್ಬಚ್ಚಿನ ಇದ್ದ ಮರದಲ್ಲಿ ಕಟ್ ಹಾಕಿದ್ಲು ಸಾರಿಕಾ ಗುಬ್ಬಚ್ಚಿನೂ ತುಂಬಾನೇ ಹೆದರ್ತಾ ಇದ್ಲು ಗುಹೆಳಗಡೆ ಬಂದ ಮಾಂತ್ರಿಕ ಕಾಗೆ ಪೂಜೆ ಮಾಡ್ತಾ ಇದ್ದ ಆ ದೆವ್ವ ಗುಬ್ಬಚ್ಚಿಯ ತಲೆಗೆ ಹೊಡೆದ ಅವನ ಮಾಂತ್ರಿಕ ದಂಡದಿಂದ ಆ ಆ ಅಲ್ಲೇ ಸುಟ್ಟೋಯ್ತು ಹಾಗೆ ಆ ಕಾಗೆ ಮಾಂತ್ರಿಕ ಸಾರಿಕಾ ಗುಬ್ಬಚ್ಚಿನ ಕೂಡ ಕಾಪಾಡ್ದ ಅವ್ರೆಲ್ರು ಅದನ್ನ ನೋಡಿ ತುಂಬಾನು ಸಂತೋಷಪಟ್ರು ನೀವ್ ಮಾಡಿದು ತುಂಬಾ ದೊಡ್ಡ ಸಹಾಯ ಈ ಸಹಾಯನ ನನ್ ಜೀವನದಲ್ಲಿ ನಾನು ಮರೆಯಲ್ಲ ಎಂತಹ ದೆವ್ವವಾದ್ರು ಈ ಮಾಂತ್ರಿಕ ದಂಡಕ್ಕೆ ಬಲಿಯಾಗ್ಲೇಬೇಕು ಹಾಗಂತ ಕಾಗೆ ಮಾಂತ್ರಿಕ ಅವ್ರ ಹತ್ರ ಹೇಳ್ದ ಹಾಗೆ ಆ ಗುಬ್ಬಚಿ ದಿವ್ವದಿಂದ ಆ ಕುಟುಂಬವನ್ನ ಕಾಗೆ ಮಾಂತ್ರಿಕ ಕಾಪಾಡಿದ್ದ